ಫ್ರೆಂಡ್, ನನ್ನ ಮುಂಬಾಳಿನಲ್ಲಿ ಸಮಸ್ಯೆಗಳು ದೈತ್ಯಕಾರವಾಗಿ ನಿಂತಿವೆ. ಯಾವ ರೀತಿ ಚದುರಿಸಬೇಕೆಂದು ಒಂದೂ ತಿಳಿಯದಾಗಿದೆ. ವಿಕ್ರ ಯಜೇಂದ್ರ, ಏನಾಗಿದೆಯೋ ನಿನ್ನ ಬಾಳಿನಲ್ಲಿ? ನೀನು ಧೈರ್ಯವಾಗಿರು, ಧೈರ್ಯದಿಂದ ಎಂತಹ ಜಟಿಲ ಸಮಸ್ಯೆ ಇದ್ದರೂ ಚದುರಿಸಬಹುದು. ವಿಕ್ರಮ್, ಧೈರ್ಯವಾಗಿರಲು ದುಡ್ಡಿರಬೇಕು. ಆ ದುಡ್ಡೊಂದಿದ್ದರೆ ಎಂತ ಸಮಸ್ಯೆಯೂ ಬಗೆಹರಿಸಬಹುದು. ಕಾಂಚನಂ ಕಾರ್ಯಸಿದ್ಧಿ ಅನ್ನುವ ಅರ್ಥಕ ಉತ್ತರ ನಿನಗೆ ಗೊತ್ತಿಲ್ಲವೇನು? ನನಗೂ ಗೊತ್ತಿದೆ ಗಜೇಂದ್ರ, ಆದರೆ ನೀನೀಗ ಚಿಂತಾಕ್ರಾಂತನಾಗಿರಲು ಕಾರಣವೇನು ಹೇಳು. ನಿನ್ನ ಸಮಸ್ಯೆಗೆ ನಾನು ಕೂಡ ಸಾಧ್ಯವಾದಷ್ಟು ಸಹಾಯ ಮಾಡುವೆ. ನನ್ನ ತಂಗಿ ಭಾರತಿಗೆ ಸಂಭ್ರಮ ಸಡಗರದಿಂದ ಮದುವೆ ಮಾಡಬೇಕೆಂಬ ಆಸೆ ನಾನು ಪಟ್ಟರೆ ನನ್ನ ಆಸೆ ನಿರಾಸೆಯಾಗುತ್ತಿದೆ. ಇಂದಿನ ಕಲಿಗಾಲದಲ್ಲಿ ಮದುವೆಗೆ ಮೊದಲು ವರದಕ್ಷಿಣವೇ ಮೂಲ ಮಂತ್ರವಾಗಿದ್ದು, ಹಣವಿಲ್ಲದ ನಾನು ನನ್ನ ತಂಗಿಯ ಮದುವೆ ಹೇಗೆ ಮಾಡಬೇಕು? ನೋಡು ಗಜೇಂದ್ರ, ನೀನು ಒಪ್ಪುವುದಾದ್ರೆ ನನ್ನೊಂದು ಮಾತು ಕೇಳಿದೆ. ಯಾವ ಸಂಕೋಚ? ಏನು ವಿಷಯ ಗಜೇಂದ್ರ? ಮಂಡಿಯಾಗಿ ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನಾನೇನಿದ್ರು ಖಂಡಿತವಾಗಿ ಹೇಳಿಬಿಡ್ತೇನೆ. ನಿನ್ನ ತಂಗಿ ಭಾರತಿ ನಾನೇ ಯಾವುದೇ ವರದಕ್ಷಿಣೆ ಮದುವೆಯಾಗಬೇಕಿದ್ರೆ ಅದು ನೀನು ಒಪ್ಪಿದರೆ ಮಾತ್ರ. ನೀನು ನನ್ನ ತಂಗಿಯನ್ನು ಮದುವೆಯಾಗ ಮುಂದಾದೇನಾ? ಹೌದು ಗಜೇಂದ್ರ, ಆಶ್ಚರ್ಯ ಪಡಬೇಡ, ಆನಂದವಾಗಿರು. ಬರುವ ತಾರುಣ್ಯಮೆ ಎಂದು ಅಣ್ಣಿಟ್ಟು ಮದುವೆ ಫಿಕ್ಸ್ ಮಾಡಿಕೊಂಡು ಹೋಗೋಣೆ ನನ್ನದು. ಈ ವಿಷಯ ನಿಮ್ಮ ತಂದೆಯವರಿಗೆ ತಿಳಿಸಿಬಿಡು. ಟೈಮ್ ಆಯ್ತು, PSI ನೌಕರಿ ಕನ್ಫರ್ಮ್ ಮಾಡಿದ್ದಾನಂತೆ. ನಾನಿನ್ನು ಅಪ್ಲಿಕೇಶನ್ ಹಾಕಿ ನೋಡಿ ಬರುವುದು.